ಎಲ್ಲರಿಗೂ ನಮಸ್ಕಾರ. ಕೆಮ್ಚಾಯ್ಗೆ ನಾನು ಛಾಯಾ ನಿಮ್ಮೆಲ್ಲರನ್ನೂ ವೆಲ್ಕಮ್ ಮಾಡ್ತಾ ಇದ್ದೀನಿ. ನಾನು ಒಂದು ಕಾಲೇಜಲ್ಲಿ ಕೆಮಿಸ್ಟ್ರಿ ಪ್ರೊಫೆಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಇಂಟೆನ್ಷನ್ ಈ ಚಾನಲ್ ಸ್ಟಾರ್ಟ್ ಮಾಡೋದಕ್ಕೆ ಅಂದರೆ ಸಾಧ್ಯ ಆದಷ್ಟು ಕೆಮಿಸ್ಟ್ರಿ ರಿಲೇಟೆಡ್ ಟಾಪಿಕ್ನ ಸಿಂಪಲಾಗಿ ಕನ್ನಡದಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಕೆಮಿಸ್ಟ್ರಿ ಇಷ್ಟ ಇಲ್ಲದವ್ರಿಗೂ ಕೆಮಿಸ್ಟ್ರಿ ಕಡೆಗೆ ಸೆಳೆಯುವಂಥ ಪ್ರಯತ್ನ ನನ್ನ ಚಾನಲ್ ಮುಖಾಂತರ ಮಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಾನು ಬೆಂಗಳೂರು ಸಿಟಿ ಯೂನಿವರ್ಸಿಟಿನಲ್ಲಿ ಫಸ್ಟ್ ಸೆಮಿಸ್ಟರ್ ಡಿಸ್ಕ್ರೀಟ್ ಕೆಮಿಸ್ಟ್ರಿಯಾಗಿ ತೊಗೊಂಡಿರೋರಿಗೆ, ಮೇಜರ್ ಕೆಮಿಸ್ಟ್ರಿಯಾಗಿ ತೊಗೊಂಡಿರೋರಿಗೆ ಫಸ್ಟ್ ಸೆಮ್ಮಲ್ಲಿ ಇರೋರಂಥ ಸಿಲೆಬಸ್ ಏನಿದೆಯಲ್ಲ ಅದನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ 4 ಯೂನಿಟ್ ಇದೆ. ಈಗ ನಾನು ಅಪ್ಲೋಡ್ ಮಾಡ್ತಾ ಇರೋವಂಥದ್ದು ಯೂನಿಟ್ 4. ಈಗ ಆಲ್ರೆಡಿ 17 ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋವಂಥದ್ದು 18ನೇ ವೀಡಿಯೋ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ರಿಯಾಕ್ಷನ್ಸ್ ಆಫ್ ಆಲ್ಕೈನ್ಸ್, ಕೆಮಿಸ್ಟ್ರಿ ಆಫ್ ಆಲಿಫ್ಯಾಟಿಕ್ ಹೈಡ್ರೋಕಾರ್ಬನ್, ಕಾರ್ಬನ್ ಪೈ ಬಾಂಡ್ಸ್ ಅನ್ನೋ ಚಾಪ್ಟ್ರಲ್ಲಿ ಬರೋವಂಥ ಟಾಪಿಕ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಹೈಡ್ರೋಕಾರ್ಬನ್ಸ್ ಅಂದರೆ ಕಾರ್ಬನ್ ಮತ್ತು ಹೈಡ್ರೋಜನ್ ಇರುತ್ತಲ್ಲ ಅಂಥದಕ್ಕೆ ನಾವೇನಂತ ಕರಿತೀವಿ, ಹೈಡ್ರೋಕಾರ್ಬನ್ಸ್ ಅಂತ ಹೇಳ್ತೀವಿ. ಹೈಡ್ರೋಕಾರ್ಬನ್ಸ್ನ ಕ್ಲಾಸಿಫಿಕೇಶನ್ ತೊಗೊಂಡ್ರೆ ಓಪನ್ ಚೈನು ಮತ್ತು ಕ್ಲೋಸ್ಡ್ ಚೈನ್ ಅಂತ ತೊಗೊಳ್ತೀವಿ. ಓಪನ್ ಚೈನ್ ಹೈಡ್ರೋಕಾರ್ಬನ್ಸ್ಗೆ ನಾವು ಆಲಿಫ್ಯಾಟಿಕ್ ಅಂತ ಹೇಳ್ತೀವಿ. ಅದು ಸ್ಯಾಚುರೇಟೆಡ್ ಆಗಿರ್ಬೋದು, ಇಲ್ಲ ಅಂದರೆ ಅನ್ಸ್ಯಾಚುರೇಟೆಡ್ ಆಗಿರ್ಬೋದು. ಸ್ಯಾಚುರೇಟೆಡ್ ಅಂತಂದ್ರೆ ಏನು, ದೇ ಆರ್ ಸ್ಯಾಟಿಸ್ಫೈಡ್, ಕಾರ್ಬನ್ ಬಾಂಡ್ ಇಸ್ ಸ್ಯಾಟಿಸ್ಫೈಡ್ ಬೈ ಎ ಸಿಂಗಲ್ ಬಾಂಡ್, ದೇ ಗೋಯಿಂಗ್ ಟು ಹ್ಯಾವ್ ಓನ್ಲಿ ಸಿಗ್ಮಾ ಬಾಂಡ್ ಇದ್ದರೆ ಅಂಥದಕ್ಕೆ ನಾವೇನಂತ ಕರಿತೀವಿ, ಆಲ್ಕೇನ್ಸ್ ಅಂತ ಕರಿತೀವಿ. ಅದೇ ಥರ ಕಾರ್ಬನ್ ಡಬಲ್ ಬಾಂಡು ಅಥವಾ ಕಾರ್ಬನ್ ಟ್ರಿಪಲ್ ಬಾಂಡ್ ಇದ್ದರೆ ಅಲಾಂಗ್ ವಿತ್ ಅ ಸಿಗ್ಮಾ ಬಾಂಡಲ್ಲಿ ಪೈ ಬಾಂಡು ಇರುತ್ತೆ. ಸೊ ಅಂಥದಕ್ಕೆ ನಾವೇನಂತ ಕರಿತೀವಿ ಅಂದರೆ ಆಲ್ಕೀನ್ಸ್ ಅಥವಾ ಆಲ್ಕೈನ್ಸ್ ಅಂತ ಕರಿತೀವಿ. ಡಬಲ್ ಬಾಂಡ್ ಇದ್ದರೆ ಆಲ್ಕೀನ್ಸ್ ಅಂತ ಕರಿತೀವಿ, ಟ್ರಿಪಲ್ ಬಾಂಡ್ ಇದ್ದರೆ ಆಲ್ಕೈನ್ಸ್ ಅಂತ ಕರಿತೀವಿ. ಸೊ ಈ ಆಲ್ಕೈನ್ಸ್ ಏನಿದೆಯಲ್ಲ ಅದ್ರದ್ದು ಆಲ್ರೆಡಿ ಪ್ರಿಪ್ರೇಷನನ್ನು ಹಿಂದಿನ ವೀಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ನನ್ನ ಪ್ಲೇಲಿಸ್ಟ್ಗೆ ಹೋಗಿ NEP-2020 ಫಸ್ಟ್ ಸೆಮ್ ಅಂತ ಕೊಟ್ಟರೆ ಎಲ್ಲ ಈಗ 17 ವೀಡಿಯೋಗಳು ನಿಮಗೆ ಬರ್ತಾ ಹೋಗುತ್ತೆ. ಸಿಲೆಬಸ್ಸಲ್ಲಿ ಏನಿದೆಯಲ್ಲ ಅದನ್ನೆಲ್ಲ ನಾನು ಏನು ಮಾಡ್ತಾ ಇದ್ದೀನಿ, 13 ಅವರ್ಸ್ ಸಿಲೆಬಸ್ ಏನಿದೆಯಲ್ಲ ಅದನ್ನೆಲ್ಲ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ರಿಯಾಕ್ಷನ್ಸ್ ಆಫ್ ಆಲ್ಕೈನ್ಸು ಟ್ರಿಪಲ್ ಬಾಂಡ್ ಇರುವಂಥ ಕಾಂಪೌಂಡು ಯಾವ ರೀತಿ ರಿಯಾಕ್ಷನ್ ಆಗುತ್ತೆ. ನಿಮ್ಮ ಸಿಲೆಬಸ್ ಪ್ರಕಾರ 2 ರಿಯಾಕ್ಷನ್ನ ಕೊಟ್ಟಿದ್ದಾರೆ. ಒಂದು ಅಸಿಡಿಕ್ ನೇಚರ್ ಆಫ್ ಟರ್ಮಿನಲ್ ಆಲ್ಕೈನ್ಸ್, ಎರಡನೇದು ಅಡಿಷನ್ ಆಫ್ ಹೈಡ್ರೋಜನ್ ಹೈಡ್ರೋಹ್ಯಾಲೋಜನೇಷನ್ ಅಂತ ಕರಿತೀವಿ. ಅಡಿಷನ್ ಆಫ್ HCl ಆಗ್ಬೋದು, ಅಡಿಷನ್ ಆಫ್ HBr ಆಗ್ಬೋದು, ಅಡಿಷನ್ ಆಫ್ HI ಆಗ್ಬೋದು. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಗೇನ್ ವೆಲ್ಕಮ್ ಟು ಛಾಯಾ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಗೊತ್ತಿದೆ, ನಾನು ಮುಂಚೆನೇ ಹೇಳ್ದಂಗೆ ಆಲ್ಕೈನ್ಸ್ ಅಂತಂದರೆ ಅದನ್ನ ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್ ಅಂತ ಕರಿತೀವಿ. ಕಾರ್ಬನ್ ಮಧ್ಯದಲ್ಲಿ ಟ್ರಿಪಲ್ ಬಾಂಡ್ ಇರುತ್ತೆ ಅಂಥ ಕಾಂಪೌಂಡ್ಸ್ಗೆ ನಾವೇನಂತ ಕರಿತೀವಿ, ಆಲ್ಕೈನ್ಸ್ ಅಂತ ಕರಿತೀವಿ. ದೇ ಬಿಲಾಂಗ್ ಟು ಎ ಹೋಮೋಲೋಗಸ್ ಸೀರೀಸ್. ಹಾಗಾಗಿ ದೇ ಹ್ಯಾವ್ ಎ ಜನರಲ್ ಫಾರ್ಮುಲಾ CnH2n-2 ಅಂತ ಹೇಳ್ತೀವಿ. ಅಸಿಟಿಲೀನ್ ಫಸ್ಟ್ ಮೆಂಬರ್ ಆಫ್ ದಿ ಆಲ್ಕೀನ್ಸ್ ಅಂತ ಕರಿತೀವಿ. ಅದು ಕಲರ್ಲೆಸ್ ಗ್ಯಾಸು. ಮಾಲಿಕ್ಯುಲರ್ ಫಾರ್ಮುಲಾ C2H2 ಇರುತ್ತೆ. ಯೂಶಲಿ ಇದನ್ನು ನೀವು ಯಾವುದೇ ಒಂದು ಬಿಲ್ಡ್ ಮಾಡಬೇಕಾದ್ರೆ ಗ್ಯಾಸ್ನ ಯೂಸ್ ಮಾಡ್ತಿರ್ತಾರೆ. ಅದರಿಂದ ನಿಮಗೆ ಬೆಂಕಿ ಬರ್ತಿರುತ್ತೆ, 2 ಮೆಟಲ್ನ ಅದು ಜಾಯಿನ್ ಮಾಡ್ತಾ ಇರುತ್ತೆ. ಅದಕ್ಕೆ ನಾವು ಆಕ್ಸಿ ಅಸಿಟಲೀನ್ ಫ್ಲೇಮ್ ಅಂತ ಕರಿತೀವಿ. ಸೊ ಅಲ್ಲಿ ನೀವು ಇದನ್ನು ನೋಡಿರ್ತೀರ, ಅಲ್ಲಿ ಅದನ್ನು ಯೂಸ್ ಮಾಡ್ತಾರೆ. ಮುಂಚೆನೇ ಹೇಳ್ದಂಗೆ ನಿಮ್ಮ ಸಿಲೆಬಸ್ ಪ್ರಕಾರ 2 ರಿಯಾಕ್ಷನ್ನ ನೀವು ನೋಡಬೇಕು. ಒಂದು ಅಸಿಡಿಕ್ ನೇಚರು, ಎರಡನೇದು ಹೈಡ್ರೋಹ್ಯಾಲೋಜನೇಷನ್ ರಿಯಾಕ್ಷನ್. ಅಸಿಡಿಕ್ ನೇಚರ್ ಆಫ್ ದಿ ಆಲ್ಕೈನ್ಸ್ ಏನಿದೆಯಲ್ಲ, ನೀವು ಆಲ್ಕೀನ್ಸ್ನ ತಗೋಬೋದು ಅಥವಾ ಆಲ್ಕೇನ್ಸ್ನ ಕಾರ್ಬನ್ ಸಿಂಗಲ್ ಬಾಂಡ್, ಕಾರ್ಬನ್ ಡಬಲ್ ಬಾಂಡ್ನ ತಗೊಂಡ್ರೆ ದೇ ಆರ್ ನಾಟ್ ಅಸಿಡಿಕ್ ಇನ್ ನೇಚರ್. ಕಾರ್ಬನ್ ಟ್ರಿಪಲ್ ಬಾಂಡ್ ಇರುವಂಥ ಹೈಡ್ರೋಜನ್ನ ತಗೊಂಡ್ರೆ ಅವು ಹೈಲಿ ಅಸಿಡಿಕ್ ಆಗಿರುತ್ತೆ ಅಥವಾ ದೇ ಆರ್ ವೀಕ್ಲಿ ಅಸಿಡಿಕ್ ಆಗಿರುತ್ತೆ. ಅಸಿಡಿಕ್ ಅಂದ ತಕ್ಷಣ ಏನು, ವೆನ್ ವಿ ಮೇಕ್ ದಟ್ ಮಾಲಿಕ್ಯೂಲ್ ಟು ರಿಯಾಕ್ಟ್ ವಿತ್ ಅ ಬೇಸ್, ಅವಾಗ ಏನಾಗುತ್ತೆ ಅಂದರೆ ಅದು ಸಾಲ್ಟ್ನ ಪ್ರೊಡ್ಯೂಸ್ ಮಾಡಿದ್ರೆ ಆಸಿಡ್ ಬೇಸ್ ರಿಯಾಕ್ಷನ್ ಏನಾದರೂ ಆಗ್ತಾ ಇದೆ ಅಂತಂದರೆ ಅಂಥದಕ್ಕೆ ಇಟ್ಸ್ ಅ ರಿವರ್ಸಿಬಲ್ ರಿಯಾಕ್ಷನ್, ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಅಂತ ಹೇಳ್ತೀವಿ. ಆ ಥರ ಆಗ್ತಾ ಇದ್ದರೆ ಅವಾಗ ಅದನ್ನು ಅಸಿಡಿಕ್ ಇನ್ ನೇಚರ್ ಅಂತ ಹೇಳ್ತೀವಿ. ಇಲ್ಲ ಆಲ್ಕೈನ್ನ ತೊಗೊಂಡಿದ್ವಿ, ಟ್ರಿಪಲ್ ಬಾಂಡೆಡ್ ಮಾಲಿಕ್ಯೂಲ್ನ ತೊಗೊಂಡಿದ್ವಿ, ಅದಕ್ಕೆ ಅಮೈಡ್ ಸೋಡಿಯಂ ಅಮೈಡ್ ಇದೆ, NH2- ಆ್ಯಡ್ ಮಾಡ್ತಾ ಇದ್ದೀನಿ. ಅವಾಗ ಏನಾಗ್ತಿದೆ ಅಂದರೆ H ಏನಿದೆಯಲ್ಲ ಅದು ಹೊರಗಡೆ ಬಂದುಬಿಟ್ಟು ಅಮೋನಿಯಾ ಥರ ನಿಮಗೆ ಹೊರಗಡೆ ಬರುತ್ತೆ. ಅಥವಾ ಯಾವುದೇ ಒಂದು ಮೆಟಲ್ ಜೊತೆಗೆ ರಿಯಾಕ್ಟ್ ಮಾಡಿದಾಗ ಅದೇನಾಗುತ್ತೆ ಅಂದರೆ ಹೈಡ್ರೋಜನ್ ಈಸಿಯಾಗಿ ನಾವು ರಿಮೂವ್ ಮಾಡ್ಬೋದು. ದಿಸ್ ಶೋಸ್ ದಟ್ ಆಲ್ಕೀನ್ಸ್ ಹೈಡ್ರೋಜನ್ಸ್ ಏನಿದೆಯಲ್ಲ, ಪರ್ಟಿಕ್ಯುಲರ್ಲಿ ಅದು ಟರ್ಮಿನಲ್ ಹೈಡ್ರೋಜನ್ಸ್ ಆಗಿದ್ದರೆ ದೇ ಆರ್ ಹೈಲಿ ಅಸಿಡಿಕ್ ಅಂತ ನಮಗೆ ಗೊತ್ತಾಗುತ್ತೆ. ಅದೇ ಥರ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೊಂದು ಮೆಟಲ್ ತೊಗೊಳ್ಳೋಣ. ಮೆಟಲ್ಸ್ ಯೂಶಲಿ ದೇ ಗೋಯಿಂಗ್ ಟು ಕ್ಯಾರಿ ದಿ ಎಲೆಕ್ಟ್ರೋ ಪಾಸಿಟಿವ್ ಅಂತ ಹೇಳ್ತೀವಿ, ದೇ ಗೋಯಿಂಗ್ ಟು ಕ್ಯಾರಿ ದಿ ಪಾಸಿಟಿವ್ ಚಾರ್ಜ್. ಸೊ ಹಾಗಾಗಿ ಏನಾಗುತ್ತೆ, ಅದ್ರ ಜೊತೆಗೆ ಏನಾದರೂ ಟ್ರೀಟ್ ಮಾಡಿದ್ರೆ ನೀವು ಅವಾಗ ಏನಾಗುತ್ತೆ, ಮಾನೋಸೋಡಿಯಂ ಅಸ್ಟಲೈಡ್ಸ್ ಬರುತ್ತೆ.
ಅಥವಾ ಅದಕ್ಕೆ ಇನ್ನೊಂದು ಹೈಡ್ರೋಜನ್ ಇದೆ, ನಿಮ್ಗೆ ಇನ್ನೊಂದು ಹೈಡ್ರೋಜನ್ ಇದೆ, ಅದಕ್ಕೆ ಇನ್ನೊಂದು ಮೋಲ್ NaOH ಹೋಗಿದಾಗ ನಿಮ್ಗೆ ಏನಾಗುತ್ತೆ ಡೈಸೋಡಿಯಂ ಸಾಲ್ಟ್, ಎರಡು ಕಡೆಗೂ ನಿಮಗೆ ಟರ್ಮಿನಲ್ ಹೈಡ್ರೋಜನ್ಸ್ ಏನಿದೆಯಲ್ಲ ಅದು ಸೋಡಿಯಂನಿಂದ ನಿಮಗೆ ರಿಪ್ಲೇಸ್ ಆಗುತ್ತೆ. ಇದಕ್ಕೆ ನಾವೇನಂತ ಕರಿತೀವಿ, ಅಸಿಡಿಕ್ ನೇಚರ್ ಆಫ್ ಹೈಡ್ರೋಜನ್ ಆಫ್ ದಿ ಅಸಿಟಲೀನ್ಸ್ ಅಂತ ಕರಿತೀವಿ. ಯಾಕೆ ಇವು ಅಸಿಡಿಕ್ ಆಗಿದೆ? ನಾನು ಮುಂಚೆನೇ ಹೇಳ್ದಂಗೆ ಡಬಲ್ ಬಾಂಡೆಡ್ ಆಗಿರ್ಬೋದು, ಸಿಂಗಲ್ ಬಾಂಡೆಡ್ ಇರುವಂಥ ಹೈಡ್ರೋಜನ್ಸ್ ಇದೆಯಲ್ಲ ಅವು ಅಸಿಡಿಕ್ ಇಲ್ಲ, ಬರೀ ಟ್ರಿಪಲ್ ಬಾಂಡಲ್ಲಿ ಇರೋದು ಮಾತ್ರ ಅಸಿಡಿಕ್ ಆಗಿದೆ. ಯಾಕೆ ಅಂದರೆ ಇಟ್ ಕ್ಯಾನ್ ಬಿ ಎಕ್ಸ್ಪ್ಲೇನ್ಡ್ ಬೇಸ್ಡ್ ಆನ್ ಹೈಬ್ರಿಡೈಸೇಷನ್. ನಿಮಗೆ ಗೊತ್ತು, ಸಿಂಗಲ್ ಬಾಂಡ್ ಇದ್ದಾಗ sp3 ಇರುತ್ತೆ, ಡಬಲ್ ಬಾಂಡ್ ಇದ್ದಾಗ sp2 ಹೈಬ್ರಿಡೈಸೇಷನ್ ಇರುತ್ತೆ, ಟ್ರಿಪಲ್ ಬಾಂಡ್ ಇದ್ದಾಗ sp ಹೈಬ್ರಿಡೈಸೇಷನ್ ಇರುತ್ತೆ. S ಕ್ಯಾರೆಕ್ಟರು 50% ಇರುತ್ತೆ, p ಕ್ಯಾರೆಕ್ಟರು 50% ಇರುತ್ತೆ. ಸೊ ಎಸ್ ಕ್ಯಾರೆಕ್ಟರ್ ಜಾಸ್ತಿ ಆಗ್ತಾ ಹೋದಂಗೆ ಏನಾಗ್ತಾ ಹೋಗುತ್ತೆ ಅಂದರೆ ಅಸಿಡಿಟಿ ಏನಾಗ್ತಾ ಹೋಗುತ್ತೆ, ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇಲ್ಲೇನಾಗುತ್ತೆ, ಎಸ್ ಕ್ಯಾರೆಕ್ಟರ್ ಇದ್ದಾಗ ಓವರ್ಲ್ಯಾಪಿಂಗ್ ಏನಿದೆಯಲ್ಲ, ಎಸ್ ಆರ್ಬಿಟಲ್ ಆಫ್ ದಿ ಹೈಡ್ರೋಜನ್ ಆಟಮ್ ವಿತ್ ಅ ಸಿಂಗಲ್ ಕೋವಲೆಂಟ್ ಬಾಂಡ್ ಓವರ್ಲ್ಯಾಪಿಂಗ್ ಏನಾಗುತ್ತಲ್ಲ ವಿತ್ ಅ ಹೈಬ್ರಿಡ್ ಆರ್ಬಿಟಲ್ ಅದು ಮ್ಯಾಕ್ಸಿಮಮ್ ಆಗ್ತಾ ಹೋಗುತ್ತೆ. ಸೊ ಓವರ್ಲ್ಯಾಪ್ ಮ್ಯಾಕ್ಸಿಮಮ್ ಆದಾಗ ನಿಮ್ಮದು ಬಾಂಡ್ ಏನಿರುತ್ತಲ್ಲ, ಸಿಗ್ಮಾ ಬಾಂಡ್ ಶಿಫ್ಟ್ ಕ್ಲೋಸರ್ ಟು ದಿ ಕಾರ್ಬನ್ ಆಟಮ್. ದಿಸ್ ಪೋಲರೈಸಸ್ ದಿ ಬಾಂಡ್. ಸೊ ಅವಾಗ ಏನಾಗುತ್ತೆ, ನಿಮ್ಮ ಮಾಲಿಕ್ಯೂಲಲ್ಲಿ ಎರಡು ಪೋಲ್ ಸ್ಟಾರ್ಟ್ ಆಗುತ್ತೆ, ಒಂದು ಪಾಸಿಟಿವ್ ಪೋಲು, ಇನ್ನೊಂದು ನೆಗೆಟಿವ್ ಪೋಲ್. sp ಹೈಬ್ರಿಡೈಸೇಷನ್ ಆಗಿರೋದಕ್ಕೋಸ್ಕರ, ಓವರ್ಲ್ಯಾಪು ಮ್ಯಾಕ್ಸಿಮಮ್ ಆಗಿರೋದಕ್ಕೋಸ್ಕರ ನಿಮಗೆ ಸಿಗ್ಮಾ ಬಾಂಡ್ ಎಲೆಕ್ಟ್ರಾನ್ಸ್ ಏನಿರುತ್ತಲ್ಲ ಅವು ಕಾರ್ಬನ್ ಜೊತೆಗೆ ಹೋಗ್ತವೆ. ಆವಾಗ ಕಾರ್ಬನ್ ಮೇಲೆ ಪಾರ್ಷಿಯಲಿ ದೇರ್ ವಿಲ್ ಬಿ ಎ ಚಾರ್ಜ್. ಅವಾಗ ಏನಾಗುತ್ತೆ, ನಿಮ್ಮ ಮಾಲಿಕ್ಯೂಲಲ್ಲಿ ಹೈಡ್ರೋಜನ್ ಮೇಲೆ ಪಾಸಿಟಿವ್ ಚಾರ್ಜು, ಕಾರ್ಬನ್ ಮೇಲೆ ನೆಗೆಟಿವ್ ಚಾರ್ಜು ಬರ್ತಾ ಇದೆ. ಪಾರ್ಷಿಯಲ್ ನೆಗೆಟಿವ್ ಚಾರ್ಜ್, ಪಾರ್ಷಿಯಲ್ ಪಾಸಿಟಿವ್ ಚಾರ್ಜ್ ಬರ್ತಾ ಇದೆ. ಅವಾಗ ಏನಾಯಿತು, ನಿಮ್ಮ ಮಾಲಿಕ್ಯೂಲಲ್ಲಿ ಎರಡು ಪೋಲ್ ಆಯಿತು, ಒಂದು ಪಾಸಿಟಿವ್ ಪೋಲು, ಇನ್ನೊಂದು ನೆಗೆಟಿವ್ ಪೋಲು. ಸಿನ್ಸ್ ಹೈಡ್ರೋಜನ್ ಆಟಮ್ ಮೇಲೆ ಪಾರ್ಷಿಯಲಿ ಪಾಸಿಟಿವ್ ಚಾರ್ಜ್ ಇದ್ದಾಗ ಹೈಡ್ರೋಜನ್ ಏನಾಗುತ್ತೆ, ವೀಕ್ ಪ್ರೋಟಾನ್ ಆಗುತ್ತೆ. ಇಟ್ ಕ್ಯಾನ್ ಬಿ ಈಸಿಲಿ ರಿಮೂವ್ಡ್ ಬೈ ದಿ ಸ್ಟ್ರಾಂಗ್ ಬೇಸ್. ಸೊ ಇಟ್ ಡಿಪೆಂಡ್ಸ್ ಅಪಾನ್ ದಿ ಎಸ್ ಕ್ಯಾರೆಕ್ಟರ್ and the hybridization involved. S ಕ್ಯಾರೆಕ್ಟರ್ ಅಂದರೆ 50%, sp ಹೈಬ್ರಿಡೈಸೇಷನ್ S ಕ್ಯಾರೆಕ್ಟರ್ 50% ಇರೋದಕ್ಕೋಸ್ಕರ ಕಾರ್ಬನ್ ಮೇಲೆ ಏನಾಗುತ್ತೆ ಅಂದರೆ ಕಾರ್ಬನ್ ಟ್ರಿಪಲ್ ಬಾಂಡ್ ಇರೋ ಕಡೆಗೆ ಬಿಟ್ವೀನ್ ಕಾರ್ಬನ್ ಅಂಡ್ ಹೈಡ್ರೋಜನ್ನ ತಗೊಂಡ್ರೆ ದ ಸಿಗ್ಮಾ ಎಲೆಕ್ಟ್ರಾನ್ಸ್ ಆರ್ ಮೋರ್ ಟುವರ್ಡ್ಸ್ ದಿ ಕಾರ್ಬನ್. ಹಂಗಾಗಿ ಏನಾಗುತ್ತೆ, ಕಾರ್ಬನ್ ಮೇಲೆ ಸ್ಲೈಟ್ಲಿ ನೆಗೆಟಿವ್ ಚಾರ್ಜು, ಹೈಡ್ರೋಜನ್ ಮೇಲೆ ಸ್ಲೈಟ್ಲಿ ಪಾಸಿಟಿವ್ ಚಾರ್ಜ್ ಬರುತ್ತೆ. ಹಾಗಾಗಿ ಪಾಸಿಟಿವ್ ಚಾರ್ಜ್ ಇರೋದಕ್ಕೋಸ್ಕರ ಈಸಿಯಾಗಿ ನಾನು ಸ್ಟ್ರಾಂಗ್ ಬೇಸ್ ಯೂಸ್ ಮಾಡಿ ಅದನ್ನು ಮೂವ್ ಮಾಡ್ಬೋದು. ಇದಕ್ಕೆ ನಾನು ಅಸಿಡಿಕ್ ನೇಚರ್ ಆಫ್ ಅಸಿಟಲೀನ್ ಹೈಡ್ರೋಜನ್ಸ್ ಅಂತ ಹೇಳ್ತೀನಿ. ಅದೇ ಥರ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್. ಅದೇ ಥರ ಅಡಿಷನ್ ರಿಯಾಕ್ಷನ್ಸ್ ಆಫ್ ಆಲ್ಕೀನ್ಸ್ದು ನಾನು ರಿಯಾಕ್ಷನ್ಸು ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದಕ್ಕಿಂತ ಮುಂಚೆ ವಿಡಿಯೋ ಅದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆಲ್ ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ ಜನರಲಿ ದೇ ಅಂಡರ್ಗೋ ಅಡಿಷನ್ ರಿಯಾಕ್ಷನ್. ಯಾಕೆ ಅಂದರೆ ಅನ್ಸ್ಯಾಚುರೇಟೆಡ್ ಇದ್ದಿದ್ದು ಸ್ಯಾಚುರೇಟೆಡ್ ಕನ್ವರ್ಟ್ ಮಾಡ್ಕೊಳ್ಳೋಕ್ಕೆ ಅವು ಟ್ರೈ ಮಾಡ್ತವೆ. ಕಂಪೇರ್ ಟು ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್, ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಸ್ ಆರ್ ಮೋರ್ ಸ್ಟೇಬಲ್. ಹಂಗಾಗಿ ಏನಾಗ್ತವೆ, ಜನರಲಿ ದೇ ಟ್ರೈ ಟು ಅಂಡರ್ಗೋ ಕನ್ವರ್ಷನ್ ಫ್ರಮ್ ಅನ್ಸ್ಯಾಚುರೇಟೆಡ್ ಟು ಸ್ಯಾಚುರೇಟೆಡ್. ಡಬಲ್ ಬಾಂಡಿಂದ ಇರೋದು ಸಿಂಗಲ್ ಬಾಂಡ್ಗೆ ಹೋಗೋಕ್ಕೆ ಅವು ಟ್ರೈ ಮಾಡ್ತವೆ. ಇಂಥ ರಿಯಾಕ್ಷನ್ಗೆ ನಾವೇನಂತ ಕರಿತೀವಿ, ಅಡಿಷನ್ ರಿಯಾಕ್ಷನ್ ಅಂತ ಹೇಳ್ತೀವಿ. ಅಡಿಷನ್ ರಿಯಾಕ್ಷನಲ್ಲಿ ಏನಾಗುತ್ತೆ, ಪೈ ಬಾಂಡ್ ಇದ್ದಿದ್ದು ಒಂದು ಪೈ ಬಾಂಡು ಎರಡು ನಿಮಗೆ ಸಿಗ್ಮಾ ಬಾಂಡ್ ಆಗಿ ಕನ್ವರ್ಟ್ ಆಗುತ್ತೆ. ಆದರೆ ಇಲ್ಲೇನಾಗ್ತಾ ಇದೆ, ಟ್ರಿಪಲ್ ಬಾಂಡ್ ಇದೆ. ಟ್ರಿಪಲ್ ಬಾಂಡ್ ಇದ್ದಾಗ ಏನಾಗುತ್ತೆ, ಒಂದು ಸಿಗ್ಮಾ ಬಾಂಡು ಎರಡು ಪೈ ಬಾಂಡ್ ಇರುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ ಇದು 2 moles ಆಫ್ ಯಾವುದೋ ಒಂದು ಮಾಲಿಕ್ಯೂಲ್ನ ತೊಗೊಂಡ್ರೆ ಅದ್ರ ಜೊತೆಗೆ ರಿಯಾಕ್ಷನ್ ಆಗುತ್ತೆ. ಅಡಿಷನ್ ಆಫ್ ಹೈಡ್ರೋಜನ್ ಏನಿದೆಯಲ್ಲ ಅದಕ್ಕೆ ಹೈಡ್ರೋಜನೇಷನ್ ರಿಯಾಕ್ಷನ್ ಅಂತ ಹೇಳ್ತೀವಿ. 2 moles ಆಫ್ ಹೈಡ್ರೋಜನ್ನ ಹಾಕಿದಾಗ ಅವಾಗ ಅದು ಏನಾಗುತ್ತೆ, ಅನ್ಸ್ಯಾಚುರೇಟೆಡ್ ಇದ್ದಿದ್ದು ಸ್ಯಾಚುರೇಟೆಡ್ ಆಗುತ್ತೆ. 1 mole ಹಾಕಿದಾಗ ಏನಾಯಿತು, ಟ್ರಿಪಲ್ ಬಾಂಡ್ ಇದ್ದಿದ್ದು ಡಬಲ್ ಬಾಂಡ್ ಆಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೆ ಇನ್ನೊಂದು ಮೋಲ್ ಹೈಡ್ರೋಜನ್ ಆ್ಯಡ್ ಮಾಡಿದಾಗ ಅದೇನಾಗುತ್ತೆ, ಸಿಂಗಲ್ ಬಾಂಡ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಅದೇ ಥರ ಹ್ಯಾಲೋಜನೇಷನ್ ಅಂತಂದ್ರೇನು, 2 moles ಆಫ್ ಹ್ಯಾಲೋಜನ್ ಹಾಕಬೇಕು. ಅದು ಕ್ಲೋರಿನ್ ಆಗ್ಬೋದು, ಬ್ರೋಮಿನ್ ಆಗ್ಬೋದು, ಅಯೋಡಿನ್ ಹಾಕ್ಬೋದು. 2 moles ಹಾಕಿದಾಗ ಟ್ರಿಪಲ್ ಬಾಂಡ್ ಇದ್ದಿದ್ದು ಸಿಂಗಲ್ ಬಾಂಡ್ ಆಗಿ ಕನ್ವರ್ಟ್ ಆಗುತ್ತೆ. 1 mole ಈಕ್ವಲೆಂಟ್ ಹಾಕಿದಾಗ ಟ್ರಿಪಲ್ ಬಾಂಡ್ ಇದ್ದು ಡಬಲ್ ಬಾಂಡ್ ಆಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೆ ಇನ್ನೊಂದು ಮೋಲ್ ಹಾಕಿದಾಗ ಡಬಲ್ ಬಾಂಡ್ ಇದ್ದು ಸಿಂಗಲ್ ಬಾಂಡ್ ಆಗಿ ಕನ್ವರ್ಟ್ ಆಗುತ್ತೆ. ಆದರೆ ನಿಮ್ಮ ಸಿಲೆಬಸ್ಸಲ್ಲಿ ಹೈಡ್ರೋ ಹ್ಯಾಲೋಜನೇಷನ್ ಅಂತ ಹೇಳಿದ್ದಾರೆ. HXನ ಆ್ಯಡ್ ಮಾಡಬೇಕು. ಐದರ್ ಐ ಕ್ಯಾನ್ ಆ್ಯಡ್ HClನ ಆ್ಯಡ್ ಮಾಡ್ಬೋದು, HBrನ ಆ್ಯಡ್ ಮಾಡ್ಬೋದು, HIನ ಆ್ಯಡ್ ಮಾಡ್ಬೋದು. ಸೊ ನಾನೀಗ HClನ ತೊಗೊಂಡ್ರೆ ಈಗ ಟ್ರಿಪಲ್ ಬಾಂಡೆಡ್ ಮಾಲಿಕ್ಯೂಲ್ ಇದೆ, ಅದಕ್ಕೆ ಓನ್ಲಿ 1 mole ಆಫ್ HClನ ಆ್ಯಡ್ ಮಾಡ್ತಾ ಇದ್ದೀನಿ. ಅವಾಗ ಏನಾಗುತ್ತೆ ಅಂತಂದರೆ ಒನ್ ಆಫ್ ದಿ
ಸಿಗ್ಮಾ ಬಾಂಡ್ ಪೈ ಬಾಂಡ್ ಏನಿದೆಯಲ್ಲ ಆ ಪೈ ಬಾಂಡ್ ಜಾಗಕ್ಕೆ ಈ CL ಒಂದಕ್ಕೆ CLO ಅಟ್ಯಾಕ್ ಆಗುತ್ತೆ, ಇನ್ನೊಂದಕ್ಕೆ ಹೈಡ್ರೋಜನ್ ಅಟ್ಯಾಕ್ ಆಗುತ್ತೆ. ಆವಾಗ ನಿಮಗೆ ಏನು ಬರುತ್ತಲ್ಲ ಅದಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ಆಲ್ಕೀನ್ಸ್ ಅಂತ ಕರಿತೀವಿ. ಆಲ್ಕೀನ್ಸಲ್ಲಿ 2 ಥರ ಆಲ್ಕೀನ್ಸ್ ಇರ್ಬೋದು. ಆಲ್ಕಿನೈಲ್ ಅಂತ ಕರಿತೀವಿ, ಇನ್ನೊಂದಕ್ಕೆ ವಿನೈಲ್ ಅಂತ ಕರಿತೀವಿ. ಈ ಥರ ಆಗುತ್ತೆ. ಅದಕ್ಕೆ ಮತ್ತೊಂದು ಈಕ್ವಲೆಂಟ್ ಆ್ಯಡ್ ಮಾಡ್ತೀನಿ. ಇಲ್ಲೇನಾಗ್ತಿದೆ, ಮತ್ತೆ ಡಬಲ್ ಬಾಂಡ್ ಇದೆ. ಡಬಲ್ ಬಾಂಡ್ ಇದ್ದಾಗ ಮತ್ತೆ ಇಲ್ಲಿ ಪೈ ಬಾಂಡ್ ಇದೆ. ಆ ಪೈ ಬಾಂಡ್ ಹೋಗಿ ಆ ಜಾಗಕ್ಕೆ ನಮ್ಗೆ ಏನಾಗುತ್ತೆ ಅಂತಂದರೆ CLO ಅಟ್ಯಾಕ್ ಆಗುತ್ತೆ, ಇನ್ನೊಂದಕ್ಕೆ H ಹೋಗಿ ಅಟ್ಯಾಕ್ ಆಗುತ್ತೆ. ಎಗೇನ್ ಈ ಅಡಿಷನ್ ಯಾವ ಥರ ಆಗುತ್ತೆ ಅಂದರೆ ಅಕಾರ್ಡಿಂಗ್ ಟು ಮಾರ್ಕಾನಿಕಾಫ್ಸ್ ರೂಲ್. ನಾನು ಆಲ್ರೆಡಿ ಹೇಳಿದ್ದೀನಿ, ರಿಯಾಕ್ಷನ್ಸ್ ಆಫ್ ಆಲ್ಕೀನ್ಸ್ ನೀವು ಕನ್ಸಿಡರ್ ಮಾಡಿಕೊಂಡ್ರೆ ಆವಾಗ ನಿಮಗೆ ಗೊತ್ತಾಗುತ್ತೆ. ಈಗ ಟ್ರಿಪಲ್ ಬಾಂಡ್ ಇದೆ, ಟ್ರಿಪಲ್ ಬಾಂಡ್ ಇದ್ದಾಗ ಏನಾಗ್ತಾ ಇದೆ, ಒಂದಕ್ಕೆ H ಆಗ್ತಾ ಇದೆ, ಇನ್ನೊಂದಕ್ಕೆ Cl ಆಗ್ತಾ ಇದೆ. ಇದೇನಾಗ್ತಿದೆ, ಸಿಮಿಟ್ರಿಕಲ್ ನಾನು ಇಲ್ಲಿ ತೊಗೊಳ್ತಾ ಇರೋವಂಥದ್ದು. ಸಿಮಿಟ್ರಿಕಲ್ ಮಾಲಿಕ್ಯೂಲ್ನ ತೊಗೊಂಡಾಗ ಈಸಿ ಆಗುತ್ತೆ. ಆದರೆ ಡಬಲ್ ಬಾಂಡ್ ಇದ್ದಿದ್ದು ನಿಮಗೆ ಸಿಂಗಲ್ ಬಾಂಡ್ ಆಗಬೇಕು ಅಂದರೆ 2 ರೀತಿ ಆಗ್ಬೋದು. ಒಂದು ಮಾರ್ಕಾನಿಕಾಫ್ಸ್ ರೂಲ್ ಆಗ್ಬೋದು, ಇನ್ನೊಂದು ಕಲಾಶ್ ರೂಲ್ ಆಗ್ಬೋದು, ಅಥವಾ ಆ್ಯಂಟಿ ಮಾರ್ಕಾನಿಕಾಫ್ಸ್ ರೂಲ್ ಅಂತ ಹೇಳ್ತೀವಿ, ಅದ್ರ ಪ್ರಕಾರ ಆಗ್ಬೋದು. ಆದರೆ ಇಲ್ಲಿ ಅಡಿಷನ್ ಆಫ್ HCl ಮಾಡ್ತಾ ಇರೋದಕ್ಕೋಸ್ಕರ ಏನು ಮೆಕ್ಯಾನಿಸಮ್ ಆಗುತ್ತೆ ಅಂದರೆ ಅದು ಎಲೆಕ್ಟ್ರೋಫಿಲಿಕ್ ಅಡಿಷನ್ ರಿಯಾಕ್ಷನ್ ಆಗುತ್ತೆ, ಎಟ್ರೋಲಿಟಿಕ್ ಕ್ಲಿವೇಜ್ ಆಗುತ್ತೆ, ಕೆಟಯಾನ್ ಮತ್ತು ಅನಿಯಾನ್ ಫಾರ್ಮೇಷನ್ ಆಗುತ್ತೆ. ಹಂಗಾಗಿ ನಿಮ್ಗೆ ಏನಾಗುತ್ತೆ ಅಂದರೆ ಜೆಮಿನಲ್ ಡೈಹ್ಯಾಲೈಡು ಬರ್ತಾ ಹೋಗುತ್ತೆ. ಎಗೇನ್ ಇದು ಜೆಮಿನಲ್ಲು ವಿಸಿನಲ್ ಅಂತ ಹೇಳ್ತೀವಿ. ಬಿಟ್ವೀನ್ 2 ಅಡ್ಜಸೆಂಟ್ ಕಾರ್ಬನ್ ಆಟಮ್ ಏನಾದರೂ Cl ಇತ್ತು ಅಂದರೆ, ಹ್ಯಾಲೋಜನ್ ಇತ್ತು ಅಂತಂದರೆ ಅಂಥದಕ್ಕೆ ವಿಸಿನಲ್ ಅಂತ ಕರಿತೀವಿ. ಒಂದೇ ಕಾರ್ಬನ್ ಆಟಮ್ಗೆ 2 ಹ್ಯಾಲೋಜನ್ ಅಟ್ಯಾಚ್ ಆಗಿದ್ರೆ ಆವಾಗ ಅದನ್ನು ನಾವು ಜೆಮಿನಲ್ ಅಂತ ಕರಿತೀವಿ. ಈ ರೀತಿಯಾಗಿ ನಾವು ಈ ಹ್ಯಾಲೈಡ್ಸ್ನ 2 ಥರ ಕ್ಲಾಸಿಫೈ ಮಾಡ್ತೀವಿ. ವಿಸಿನಲ್ ಅಂತ ಹೇಳ್ತೀವಿ, ಜಿಮಿನಲ್ ಅಂತ ಹೇಳ್ತೀವಿ. ಜಿಮಿನಲ್ ಅಂದರೆ ಒಂದೇ ಕಾರ್ಬನ್ಗೆ 2 Cl ಗ್ರೂಪ್ ಅಟ್ಯಾಚ್ ಆಗಿದ್ರೆ ಅಂಥದಕ್ಕೆ ನಾವು ಜಿಮಿನಲ್ ಅಂತ ಹೇಳ್ತೀವಿ. ಅಡ್ಜಸೆಂಟ್ ಕಾರ್ಬನ್ ಆಟಮ್ಗಿದ್ರೆ ವಿಸಿನಲ್ ಅಂತ ಹೇಳ್ತೀವಿ. ಆದರೆ ಇಲ್ಲೇನಾಗ್ತಿದೆ, ಸೇಮ್ ಕಾರ್ಬನ್ ಆಟಮ್ಗೆ ಇರೋದಕ್ಕೋಸ್ಕರ ಇಲ್ಲಿ ವಿಸಿನಲ್ ಆಗ್ತಾ ಇದೆ. ಸೊ ಆಲ್ಕೀನ್ಸ್ಗೆ ನಾನು ಹೈಡ್ರೋಹ್ಯಾಲೋಜಿನೇಷನ್ ಮಾಡಿದ್ರೆ, ಆಲ್ಕೀನ್ಸ್ಗೆ ನಾನು HClನ ಆ್ಯಡ್ ಮಾಡಿದ್ರೆ, 2 moles ಆಫ್ HClನ ಆ್ಯಡ್ ಮಾಡಿದ್ರೆ ನನಗೇನಾಗುತ್ತೆ, ಜೆಮಿನಲ್ ಡೈಹ್ಯಾಲೈಡ್ ಬರ್ತಾ ಹೋಗುತ್ತೆ. ಇಲ್ಲಿ Cl ಯಾವುದಕ್ಕೆ ಅಟ್ಯಾಚ್ ಆಗುತ್ತೆ ಅಂದರೆ ಅಕಾರ್ಡಿಂಗ್ ಟು ಮಾರ್ಕಾನಿಕಾಫ್ಸ್ ರೂಲ್ ಏನಾಗುತ್ತೆ, ನೆಗೆಟಿವ್ ಪಾರ್ಟ್ ಆಫ್ ದಿ ಆ್ಯಡಿಂಗ್ ಸಬ್ಸ್ಟಿಟ್ಯೂಯೆಂಟ್ ವಿಲ್ ಗೋ ಅಂಡ್ ಅಟ್ಯಾಕ್ ದಿ ಕಾರ್ಬನ್ ಆಟಮ್ ವಿಚ್ ಗೋಯಿಂಗ್ ಟು ಕಂಟೈನ್ ದಿ ಲೀಸ್ಟ್ ನಂಬರ್ ಆಫ್ ಹೈಡ್ರೋಜನ್ ಆಟಮ್ಸ್. ಯಾವುದಕ್ಕೆ ಹೈಡ್ರೋಜನ್ ಆಟಮ್ ತುಂಬ ಕಡಿಮೆ ಇರುತ್ತಲ್ಲ ಅಲ್ಲಿಗೆ ಹೋಗಿ ನಿಮ್ಮದು ನೆಗೆಟಿವ್ ಪಾರ್ಟ್ ಆಫ್ ದಿ ಆ್ಯಡಿಂಗ್ ಸಬ್ಸ್ಟಿಟ್ಯೂಯೆಂಟ್. ನೆಗೆಟಿವ್ ಪಾರ್ಟ್ ಅಂದರೆ H+, Cl-. ಈ Cl- ಎಲ್ಲಿಗೆ ಹೋಗಿ ಯಾವ ಕಾರ್ಬನ್ಗೆ ಅಟ್ಯಾಕ್ ಆಗುತ್ತೆ ಅಂದರೆ ಯಾವ ಕಾರ್ಬನ್ಗೆ ಕಡಿಮೆ ಹೈಡ್ರೋಜನ್ ಇರುತ್ತಲ್ಲ ಅಲ್ಲಿಗೆ ಹೋಗಿ ಅಟ್ಯಾಕ್ ಆಗುತ್ತೆ. ಅವಾಗ ಬರೋಂಥ ಪ್ರಾಡಕ್ಟ್ ಏನಾಗಿರುತ್ತೆ, ಮೋರ್ ಸಬ್ಸ್ಟಿಟ್ಯೂಟೆಡ್ ಕಾರ್ಬನ್ ಆಗಿರುತ್ತೆ. ಸೇಮ್ ವೇ HBrಗೂ ಆಗುತ್ತೆ, ಸೇಮ್ ವೇ HIಗೂ ಆಗುತ್ತೆ. ಅಗೇನ್ ನಾನು ಇದೇ ರಿಯಾಕ್ಷನ್ನ HBr ಅಡಿಷನ್ ಆಫ್ HBr ಇನ್ ಪ್ರೆಸೆನ್ಸ್ ಆಫ್ ಪರಾಕ್ಸೈಡ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ ಅಂದರೆ ಬೇರೆ ಥರ ಆ್ಯಂಟಿ ಮಾರ್ಕಾನಿಕಾಫ್ಸ್ಗಳು ಬರ್ತಾ ಹೋಗುತ್ತೆ. ಅದರಲ್ಲಿ ಅಡಿಷನ್ ಆಫ್ HXನ ಕೇಳ್ತಾ ಇದ್ದಾರೆ, 2 ಆಲ್ಕೀನ್ಸ್ ಕೇಳ್ತಾ ಇದ್ದಾರೆ. ಓನ್ಲಿ ಇನ್ ದಿ ಆಬ್ಸೆನ್ಸ್ ಆಫ್ ಪರಾಕ್ಸೈಡ್ ಮಾಡ್ತಾ ಇದ್ದೀವಿ ನಾವು. ಹಾಗಾಗಿ ನಿಮಗೆ ಐದರ್ ಜೆಮಿನಲ್ ಡೈಕ್ಲೋರೈಡ್ ಬರುತ್ತೆ, ಜೆಮಿನಲ್ ಡೈಬ್ರೋಮೈಡ್ ಬರುತ್ತೆ, ಇಲ್ಲಾಂದರೆ ಜೆಮಿನಲ್ ಹೈಡೈಡು ಬರ್ತಾ ಹೋಗುತ್ತೆ. ಹಿಯರ್ ವಿ ಆರ್ ಡೂಯಿಂಗ್ ದಿ ರಿಯಾಕ್ಷನ್ ಇನ್ ದಿ ಆಬ್ಸೆನ್ಸ್ ಆಫ್ ಪರಾಕ್ಸೈಡ್. ಮಾರ್ಕಾನಿಕಾಫ್ಸ್ ರೂಲ್ ಪ್ರಕಾರ ನಿಮಗೆ ಪ್ರಾಡಕ್ಟು ಹೋಗುತ್ತೆ. ಹಾಗಾದರೆ ಮೆಕ್ಯಾನಿಸಮ್ ಹೇಗಾಗುತ್ತೆ ಅಂತ ನೋಡೋಣ. ನಾನು ಮುಂಚೆನೇ ಹೇಳ್ದಂಗೆ ನಿಮಗೆ ಟ್ರಿಪಲ್ ಬಾಂಡ್ ಇದ್ದಾಗ 2 ಪೈ ಬಾಂಡ್ ಇರುತ್ತೆ, 1 ಸಿಗ್ಮಾ ಬಾಂಡ್ ಇರುತ್ತೆ. ಆ ಪೈ ಎಲೆಕ್ಟ್ರಾನ್ಸ್ ಏನಿದೆಯಲ್ಲ ದೇ ಆರ್ ನಾಟ್ ಲೋಕಲೈಸ್, ದೇ ಆರ್ ಡಿಲೋಕಲೈಸ್. ದೇ ಕೀಪ್ ಆನ್ ಮೂವಿಂಗ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್, ಬಿಟ್ವೀನ್ ಒನ್ ಆಟಮ್ ಟು ಅನದರ್ ಆಟಮ್. ಸೊ ಇಲ್ಲೇನಾಗುತ್ತೆ, ಟ್ರಿಪಲ್ ಬಾಂಡ್ ತಗೊಂಡಾಗ ಆ ಟ್ರಿಪಲ್ ಬಾಂಡಲ್ಲಿ ಇರುವಂಥ ಪೈ ಎಲೆಕ್ಟ್ರಾನ್ಸು H ಮೇಲೆ ಹೋಗಿ ರಿಯಾಕ್ಟ್ ಆಗುತ್ತೆ. ಪೈ ಎಲೆಕ್ಟ್ರಾನ್ಸು Hನ ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ಆ ಬಾಂಡ್ ಎಲೆಕ್ಟ್ರಾನ್ಸ್ ಏನಾಗುತ್ತೆ, Cl- ಹೋಗುತ್ತೆ. ಸೊ ಇಲ್ಲಿ ಹೇಗೆ ಕ್ಲಿವೇಜ್ ಆಗುತ್ತೆ, ಹೆಟ್ರೋಲಿಟಿಕ್ ಕ್ಲಿವೇಜ್ ಆಗುತ್ತೆ. ಅವಾಗ ಏನಾಯಿತು, ನಿಮಗೆ Cl- ಬರುತ್ತೆ. ಜೊತೆಗೆ ಕಾರ್ಬನ್ ಏನು ಮಾಡ್ತಿದೆ, ತನ್ನ ಒಂದು ಎಲೆಕ್ಟ್ರಾನ್ಸ್ನ ಪೈ ಎಲೆಕ್ಟ್ರಾನ್ಸ್ನ ಕೊಟ್ಟಿರೋದಕ್ಕೋಸ್ಕರ ಕಾರ್ಬನ್ ಮೇಲೆ ಪಾಸಿಟಿವ್ ಚಾರ್ಜ್ ಬರುತ್ತೆ. ಸೊ ಅಗೇನ್ ಇಲ್ಲಿ ನಾವು ಏನು ಮಾಡಬೇಕಾಗತ್ತೆ, ಸ್ಟೆಬಿಲಿಟಿನ ಕನ್ಸಿಡರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಹೆಟ್ರೋಲಿಟಿಕ್ ಕ್ಲಿವೇಜ್ ಆಗ್ತಿದೆ, H+ ಮತ್ತು Cl- ಏನಿದೆಯಲ್ಲ ಹೆಟ್ರೋಲಿಟಿಕ್ ಕ್ಲಿವೇಜ್ ಆಗ್ತಾ ಇದೆ. ಹಾಗಾಗಿ ನಿಮಗೆ ಮೋಸ್ಟ್ ಸ್ಟೇಬಲ್ ಕಾರ್ಬೋಕೇಟಿಯಾನ್ ಯಾವುದು ಅಂತ ನೋಡ್ಕೋಬೇಕು. ಅವಾಗ ಏನಾಗುತ್ತೆ, ನೀವು ಪ್ರೈಮರಿ, ಸೆಕೆಂಡ್ರಿ, ಟರ್ಷರಿ ತೊಗೊಂಡ್ರೆ ಟರ್ಷರಿ ಕಾರ್ಬೋಕೇಟಿಯಾನ್ಸ್ ಆರ್ ಮೋಸ್ಟ್ ಸ್ಟೇಬಲ್. ಇಲ್ಲಿ ನನಗೆ ಏನಾಗ್ತಾ ಇದೆ ಅಂದರೆ ಯಾವ ಥರ ಕಾರ್ಬೋಕೇಟಿಯಾನ್ ಇದೆ ಅಂತ ನಾನು ನೋಡ್ಕೋಬೇಕು. ಮೋಸ್ಟ್ ಸಬ್ಸ್ಟಿಟ್ಯೂಟೆಡ್ ಕಾರ್ಬೋಕೇಟಿಯಾನ್ ಸ್ಟೇಬಲ್ ಕಾರ್ಬೋಕೇಟಿಯಾನ್ ಆಗಿದೆ. ಹಾಗಾಗಿ Cl- ಏನು ಮಾಡ್ತಾ ಇದೆ, ಅಲ್ಲಿಗೆ ಹೋಗಿ ಅಟ್ಯಾಕ್ ಆಗುತ್ತೆ.
ಆವಾಗ ನಿಮಗೆ ಬರೋವಂಥ ಪ್ರಾಡಕ್ಟ್ ಏನಿದೆಯಲ್ಲ ಅದು ಡಬಲ್ ಬಾಂಡೆಡ್ ಇರುತ್ತೆ, ಆಲ್ಕೀನ್ಸ್ ಇರುತ್ತೆ. ಇಲ್ಲಿ ಕ್ಲೋರೈಡ್ ಇರೋದಕ್ಕೋಸ್ಕರ ಇದನ್ನ ಆಲ್ಕಿನೈಲ್ ಕ್ಲೋರೈಡ್ ಅಂತ ಹೇಳ್ತೀವಿ. ಇದು 1 ಮೋಲ್ ಆ್ಯಡ್ ಮಾಡಿದಾಗ ಆಗುತ್ತೆ. ಈ ಆಲ್ಕಿನೈಲ್ ಕ್ಲೋರೈಡ್ಗೆ ಇನ್ನೊಂದು ಮೋಲ್ ಆಫ್ HCl ಆ್ಯಡ್ ಮಾಡಿದಾಗ ಮಾರ್ಕಾನಿಕಾಫ್ಸ್ ರೂಲ್ ಪ್ರಕಾರ ಏನಾಗುತ್ತೆ ಅಂತಂದರೆ ಅಗೇನ್ ಪೈ ಎಲೆಕ್ಟ್ರಾನ್ಸು ಬಾಂಡ್ ಅಟ್ಯಾಕ್ ದಿ H, Cl ಮೈನಸ್ ಹೊರಗಡೆ ಬರುತ್ತೆ. ಆ Cl ಮೈನಸ್ ಯಾವ ಕಾರ್ಬನ್ಗೆ ಅಟ್ಯಾಕ್ ಆಗುತ್ತೆ ಅಂದರೆ ಯಾವ ಕಾರ್ಬನ್ಗೆ ಲೀಸ್ಟ್ ನಂಬರ್ ಆಫ್ ಹೈಡ್ರೋಜನ್ ಆಟಮ್ ಇದೆಯಲ್ಲ. ನಾನು ಮುಂಚೆನೇ ಹೇಳ್ದಂಗೆ ದಿಸ್ ಡಿಪೆಂಡ್ಸ್ ಅಪಾನ್ ದಿ ಸ್ಟೆಬಿಲಿಟಿ ಆಫ್ ದಿ ಕಾರ್ಬೋಕೆಟಿಯಾನ್. ಪ್ರೈಮರಿ ಕಾರ್ಬೋಕೆಟಿಯಾನ್ ಬರ್ತಾ ಇದೆಯಾ, ಸೆಕೆಂಡ್ರಿ ಕಾರ್ಬೋಕೆಟಿಯಾನ್ ಬರ್ತಾ ಇದೆಯಾ, ಆ ಬೇಸಿಸ್ ಮೇಲೆ ನಾವು ಹೇಳ್ತಾ ಹೋಗ್ತೀವಿ. ಸೆಕೆಂಡ್ರಿ ಕಾರ್ಬೋಕೆಟಿಯಾನ್ಸ್ ಆರ್ ಮೋರ್ ಸ್ಟೇಬಲ್. ಹಾಗಾಗಿ ನಿಮ್ಗೆ ಏನಾಗುತ್ತೆ, ದ Cl ಮೈನಸ್ ವಿಲ್ ಗೋ ಅಂಡ್ ಅಟ್ಯಾಕ್ ದಿ ಸೇಮ್ ಕಾರ್ಬನ್ ಆಟಮ್ ವಿಚ್ ಆಲ್ರೆಡಿ ಹ್ಯಾಸ್ ದಿ Cl ಮೈನಸ್. ಆವಾಗ ನಿಮ್ಗೆ ಏನಾಗುತ್ತೆ, ಜೆಮಿನಲ್ ಡೈ ಕ್ಲೋರೈಡ್ ಬರ್ತಾ ಹೋಗುತ್ತೆ. ಇಲ್ಲಿ ಅಡಿಷನ್ ಯಾವ ಥರ ಆಗ್ತಾ ಇದೆ ಅಂದರೆ ಅಕಾರ್ಡಿಂಗ್ ಟು ಮಾರ್ಕಾನಿಕಾಫ್ಸ್ ರೂಲ್. ಮಾರ್ಕಾನಿಕಾಫ್ಸ್ ರೂಲ್ ಏನು ಹೇಳುತ್ತೆ, ವೆನ್ ಯು ಆ್ಯಡಿಂಗ್ ದಿ ಅನ್ಸಿಮೆಟ್ರಿಕಲ್ ಮಾಲಿಕ್ಯೂಲ್ನ ನೀವು ಆ್ಯಡ್ ಮಾಡ್ತಾ ಇದ್ದೀರಾ ಟು ದಿ ಅನ್ಸಿಮೆಟ್ರಿಕಲ್ ಆಲ್ಕೀನ್ ಅಂತಂದರೆ ಹೇಗಾಗುತ್ತೆ ಅಂದರೆ ನೆಗೆಟಿವ್ ಪಾರ್ಟ್ ಆಫ್ ದಿ ಆ್ಯಡಿಂಗ್ ಸಬ್ಸ್ಟಿಟ್ಯೂಯೆಂಟ್ go and attack the carbon atom which contains a double bond which has least number of hydrogen atoms. ಅದರ ಪ್ರಕಾರ ನಿಮ್ಗೆ ಏನಾಗುತ್ತೆ, ಇಲ್ಲಿ ಡೈ ಕ್ಲೋರೈಡ್ ವಿಚ್ ಇಸ್ ಅಟ್ಯಾಚ್ ಟು ಸೇಮ್ ಕಾರ್ಬನ್ ಆಟಮ್ ಬರುತ್ತೆ. ಹಂಗಾಗಿ ನಿಮಗೆ ಜೆಮಿನಲ್ ಡೈಕ್ಲೋರೈಡ್ ಬರುತ್ತೆ. ಸೊ ಈ ರೀತಿಯಾಗಿ ಆಲ್ಕೀನ್ಸ್ಗೆ ಏನಾದರೂ ನೀವು 2 moles ಆಫ್ ಹೈಡ್ರೋ ಹ್ಯಾಲೋಜನ್ ಹಾಕಿದಾಗ ನಿಮ್ಗೆ ಯಾವಾಗೂ ಜೆಮಿನಲ್ ಡೈಹ್ಯಾಲೈಡು ನಿಮಗೆ ಬರ್ತಾ ಹೋಗುತ್ತೆ. ಈ ರೀತಿ ಅದನ್ನು ಅರ್ಥ ಮಾಡಿಕೊಂಡು ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ. ಆಲ್ ದ ಬೆಸ್ಟ್. ಥ್ಯಾಂಕ್ ಯು.